ಬಾಪು ಇದೆ ಸರ್ ಸಂಗದ ಆಸ್ಪತ್ರೆಗೆ ಹೋಗ್ತಾರಂತೆ ಬಾಪು ಇದೆ ಗ್ಲಾಸ್ ಹಾಕೊಳ್ಳಿ ಮಾ ಗ್ಲಾಸ್ ಹಾಕೊಳ್ಳಿ ನೀವು ಅಡ್ರೆಸ್ ಪಕ್ಕ ಕೇಳ್ಕೊಳ್ಳಿ ಅಡ್ರೆಸ್ ಅಡ್ರೆಸ್ ಕೇಳ್ಕೊಳ್ಳಿ ಬಳ್ಳಾರಿ ನಗರದಲ್ಲಿ ನಾವು ಪ್ರಮುಖ ವೃತ್ತಗಳಲ್ಲಿ ಮತ್ತು ಆಯಕಟ್ಟು ಸ್ಥಳಗಳಲ್ಲಿ ಪ್ರಮುಖ ರಸ್ತೆಗಳಲ್ಲಿ ನಾವು ಬ್ಯಾರಿಕೇಡ್ಗಳನ್ನು ಹಾಕಿದ್ದೀವಿ ಬ್ಯಾರಿಕೇಡ್ಗಳನ್ನು ಹಾಕೋ ಉದ್ದೇಶ ಏನಂದ್ರೆ ನಮ್ಮ ಸಂಚಾರಿ ವಿಭಾಗದ ಸಿಬ್ಬಂದಿಗಳಿಗೆ ಅದು ಅನುಕೂಲ ಆಗಬೇಕು ಅಂತ ಹೇಳಿ ಮತ್ತು ನಗರದಲ್ಲಿ ವಾಹನಗಳ ಸಂಚಾರ ದಟ್ಟಣೆಯನ್ನು ಕಡಿಮೆ ಮಾಡಬೇಕನ್ನೋ ಉದ್ದೇಶದಿಂದ ಮತ್ತು ಕೇವಲ ಎಸೆನ್ಷಿಯಲ್ ಸರ್ವಿಸಸ್ ಮತ್ತು ಡಾಕ್ಟರ್ಗಳಿಗೆ ಮತ್ತು ಹೆಲ್ತ್ ವರ್ಕರ್ಸ್ ಪೌರ ಕಾರ್ಮಿಕರಿಗೆ ಹೊರತುಪಡಿಸಿ ಇತರೆ ಏನು 11 ಗಂಟೆ ಮೇಲೆ ಅನವಶ್ಯವಾಗಿ ಓಡಾಟ ಮಾಡುತ್ತಾರೆ ಅವರನ್ನು ತಡೆಗಟ್ಟಬೇಕನ್ನೋ ಉದ್ದೇಶದಿಂದ ಬ್ಯಾರಿಕೇಡ್ಗಳನ್ನು ಹಾಕಿದ್ದೀವಿ ನಮ್ಮಲ್ಲಿ ಸಿಬ್ಬಂದಿಗಳು ನಗರದ ಸುತ್ತ ಇದು ದೊಡ್ಡ ವ್ಯಾಪ್ತಿ ಇರೋದ್ರಿಂದ ನಗರ ದೊಡ್ಡದಿರೋದ್ರಿಂದ ಎಲ್ಲಾ ಕಡೆಗೆ ನಾವು ಈ ಸಿಬ್ಬಂದಿಗಳನ್ನು ಹಾಕಲಿಕ್ಕೆ ಆಗೋದಿಲ್ಲ ಪ್ರಮುಖ ವೃತ್ತಗಳಲ್ಲಿ ಮಾತ್ರ ನಾವು ಸಿಬ್ಬಂದಿಗಳನ್ನು ನೇಮಿಸ್ತೀವಿ ಇತರೆ ಪ್ಲೇಸ್ ಗಳಲ್ಲಿ ಏನು ಮಾಡಿದೀವಿ ಅಂದ್ರೆ ನಾವು ಈ ಬ್ಯಾರಿಕೇಡ್ಗಳನ್ನು ಹಾಕಿನೇ ನಾವು ಅದನ್ನ ನಿಯಂತ್ರಣಕ್ಕೆ ತರ್ತಾ ಇದ್ದೀವಿ ಮುಖ್ಯ ಉದ್ದೇಶ ಇದು ಇದಕ್ಕೆ ಅನವಶ್ಯಕವಾಗಿ ಕೆಲವರು ಓಡಾಟ ಮಾಡ್ತಾರೆ ಅದು ಓಡಾಟ ನಾವು ತಡೆ ಹಿಡಿಬಹುದು 11 ಗಂಟೆವರೆಗೆ ಏನು ಅನುಕೂಲ ಮಾಡ್ಕೊಟ್ಟಿದ್ದಾರೆ ತರಕಾರಿ ಪರ್ಚೇಸ್ ಆಗಿರಬಹುದು ಮತ್ತು ಮೆಡಿಸಿನ್ ಪರ್ಚೇಸ್ ಆಗಿರಬಹುದು ನಿಮ್ಮ ಬೇರೆ ದಿನಸಿ ಅಂಗಡಿಗಳಿಗೆ ಹೋಗೋದು ಹಣ್ಣು ಮತ್ತು ತರಕಾರಿ ಪರ್ಚೇಸಿಗೆ ಹೋಗಬಹುದು ಇದು 11 ಗಂಟೆವರೆಗೆ ಕೊಟ್ಟಿದ್ದಾರೆ 11 ಗಂಟೆ ಮೇಲೆ ವಿನಾಕಾರಣ ಯಾರು ಓಡಾಟ ಮಾಡ್ತಾರೆ ಬೈಕ್ ಗಳಲ್ಲಾಗ್ಲಿ ಅಥವಾ ಕಾರ್ ಗಳಲ್ಲಾಗ್ಲಿ ಈ ತರ ಓಡಾಟ ಮಾಡ್ತಾರೆ ಇದನ್ನ ತಡೆಗಟ್ಟಬೇಕು ಅಂತ ಹೇಳಿ ನಾವು ಆಯಾ ಸ್ಥಳಗಳಲ್ಲಿ ನಾವು ಗುರುತಿಸಿ ಅಲ್ಲಿ ನಾವು ವುಡನ್ ಬ್ಯಾರಿಕೇಡ್ಸ್ ಕಟ್ಟಿಗೆಯಿಂದ ಬ್ಯಾರಿಕೇಡ್ ಗಳನ್ನು ಹಾಕಿದ್ದೀವಿ ಕೆಲವೊಂದು ಕಡೆ ಇಂಥ ಒಂದು ರಾಯಲ್ ಸರ್ಕಲ್ ಅಲ್ಲಿ ಇಲ್ಲಿ ನೋಡಬಹುದು ನೀವು ಇದು ಪ್ರಮುಖ ವೃತ್ತ ಇದೆ ಈ ಪ್ರಮುಖ ವೃತ್ತದಲ್ಲಿ ಸಹ ನಾವು 4 ಕಡೆ ಬ್ಯಾರಿಕೇಡ್ ಹಾಕಿದ್ದೀವಿ ಇಲ್ಲಿ ಹಾಕಿರೋ ಉದ್ದೇಶ ಏನಂದ್ರೆ ಈ ಒಂದು ಸರ್ಕಲ್ ಬಳ್ಳಾರಿ ನಗರದಲ್ಲಿ ಪ್ರಮುಖ ಸರ್ಕಲ್ ಇದು ಇಲ್ಲಿ ಜನ ಪಬ್ಲಿಕ್ ಇಲ್ಲಿ ಬಂದು ಈ ಕಡೆಯಿಂದ ಪಾಸ್ ಆಗೋದು ಜಾಸ್ತಿ ಇದೆ ಅನಂತಪುರ ಕಡೆ ಒಂದು ರೋಡ್ ಅನಂತಪುರ ಕಡೆ ಹೋಗ್ತದೆ ಒಂದು ರೋಡ್ ಈ ಕಡೆ ಬೆಂಗಳೂರು ರಸ್ತೆಗೆ ಹೋಗ್ತದೆ ಈ ಕಡೆ ಒಂದು ಈ ಕಡೆ ಹೋದ್ರೆ ನಮ್ಮ ಮೋದಿ ಸರ್ಕಲ್ ಕಡೆ ಹೋಗುತ್ತೆ ಈ ಕಡೆ ಹೋದ್ರೆ ದುರ್ಗಮ್ಮಗುಡಿ ಈ ಕಡೆ ಹೋಗುತ್ತೆ ಇದು ಆದ್ದರಿಂದ ನಾವು ಈ ಸರ್ಕಲ್ನ ಪ್ರಮುಖವಾಗಿ ಬ್ಯಾರಿಕೇಡ್ ಹಾಕಿ ಕ್ಲೋಸ್ ಮಾಡಿದ್ದೀವಿ ಇಲ್ಲಿ ನಮಗೆಲ್ಲ ಕೆಲವೊಂದು ಕಡೆ ಕ್ವಾರಂಟೈನ್ ಸೆಂಟರ್ಸ್ ಇದ್ದಾವೆ ಅಲ್ಲಿ ಸಹ ಜನ ವಿನಾಕಾರಣ ಓಡಾಡಬಾರ್ದು ಆದರೆ ಇಲ್ಲಿ ಕೆಲವೊಂದು ಕಡೆ ಇಲ್ಲಿ ಒಳಗಡೆ ಹಾಸ್ಪಿಟಲ್ಸ್ ಇದ್ದಾವೆ ಹಾಸ್ಪಿಟಲ್ ಬರೋರಿಗೆ ನಾವು ಬಿಡ್ತಾ ಇದ್ದೀವಿ ಮೆಡಿಕಲ್ ಶಾಪ್ನವ್ರಿಗೆ ಬಂದು ಬರೋರಿಗೆ ಸಹ ನಾವು ಬಿಡ್ತಾ ಇದ್ದೀವಿ ಆದರೆ ಈ ಸರ್ಕಲ್ನ ನಾವು ಮುಖ್ಯವಾಗಿ ಬ್ಲಾಕ್ ಮಾಡಿದ್ದೀವಿ ಟೋಟಲಿ ಬ್ಲಾಕ್ ಕಾರಣ ಇಷ್ಟೇ ಇದು ಯಾವುದೇ ವಿನಾಕಾರಣ ಇಲ್ಲಿ ಸರ್ಕಲಲ್ಲಿ ಬರೋದು ಸರ್ಕಲಲ್ಲಿ ಬಂದು ಕಾಲಹರಣ ಮಾಡೋದು ಅದಿರ್ತದೆ ಇದನ್ನು ಅದು ಬ್ಯಾರಿಕೇಡ್ ಹಾಕಿ ಕ್ಲೋಸ್ ಮಾಡಿದ್ದೀವಿ ಅದೇ ಥರ ನಾವು ಈಗ ಮುಂದೆ ನೋಡ್ಬೋದು ನೀವು ಬೆಂಗಳೂರು ರಸ್ತೆಯಲ್ಲಿ ಸಹ ನಾವು ಟೋಟಲಿ ಬ್ಯಾರಿಕೇಡ್ ಹಾಕಿ ಕ್ಲೋಸ್ ಮಾಡಿದ್ದೀವಿ ಅದು ಉದ್ದೇಶ ಇಷ್ಟೇ ಅಲ್ಲಿ ಎಲ್ಲ ವಾಣಿಜ್ಯ ಮಳಿಗೆಗಳಿದ್ದಾವೆ ಅಲ್ಲಿ ಯಾವುದೇ ಮನೆಗಳಿಲ್ಲ ಈ ಎಲ್ಲ ವಾಣಿಜ್ಯ ಮಳಿಗೆಗಳೆಲ್ಲ ಈಗ ಲಾಕ್ಡೌನಲ್ಲಿ ಎಲ್ಲ ಕ್ಲೋಸ್ ಇದ್ದಾವೆ ಆದರೆ ಅದು ಮುಂದೆ ಹೋದರೆ ಅದು ಜೈನ್ ಮಾರ್ಕೆಟ್ ಬರುತ್ತೆ ಅಲ್ಲಿ ಸಹ ಕ್ಲೋಸ್ ಇದೆ ಎಲ್ಲ ಕೇವಲ ಗ್ರಾಸರಿ ಅಂಗಡಿಗಳು ಮಾತ್ರ ತೆಗಿತಾರೆ 11 ಗಂಟೆವರೆಗೆ ಅದಾದಮೇಲೆ ಅದನ್ನು ಕ್ಲೋಸ್ ಮಾಡಲಿಕ್ಕೆ ನಾವು ಕ್ರಮ ತಗೊಳ್ತಾ ಇದ್ದೀವಿ ವಿನಾಕಾರಣ ಯಾರು ಓಡಾಡಬೇಡಿ ಯಾಕಂದರೆ ಇದೊಂದು ಕೊರೋನಾ ವೈರಸ್ ಅನ್ನೋದು ಈಗಾಗಲೇ ಭಾಳ ಕಡೆಗೆ ನೋಡ್ತಾ ಇದ್ದೀರಿ ಅದರಿಂದ ಜನರಿಗೆ ತೊಂದರೆ ಆಗಬಾರ್ದು ಅದರ ಸ್ಪ್ರೆಡ್ ಆಗಲಿಕ್ಕೆ ನಾವು ಸ್ಪ್ರೆಡ್ ಆಗದೆ ಹಾಗೆ ನಾವು ಇದನ್ನು ತಡೆಗಟ್ಟಲಿಕ್ಕೆ ಇಷ್ಟೆಲ್ಲ ಪ್ರಯತ್ನ ಮಾಡಿ ಬ್ಯಾರಿಕೇಡ್ಗಳನ್ನು ಹಾಕಿದ್ದೀವಿ ನನ್ನ ತಿಳಿದ ಮಟ್ಟಿಗೆ ಬಳ್ಳಾರಿ ನಗರದಲ್ಲಿಯೇ ನಾವು 120 ಕಡೆಗೆ ಬ್ಯಾರಿಕೇಡ್ ಹಾಕಿದ್ದೀವಿ ಬ್ಯಾರಿಕೇಡ್ ಹಾಕೋ ಉದ್ದೇಶ ಈಗಾಗಲೇ ಹೇಳಿದ್ದೀನಿ ದಯವಿಟ್ಟು ಪಬ್ಲಿಕ್ ಯಾವುದೇ ಕಾರಣಕ್ಕೂ 11 ಗಂಟೆ ಮೇಲೆ ವಿನಾಕಾರಣ ಯಾರು ಬರಬೇಡಿ ಮನೆಯೊಳಗಿರ್ರಿ ಸೇಫ್ ಆಗಿರ್ರಿ ಮನೆಯಲ್ಲಿದ್ದರೇ ಸೇಫ್ ಸೋಷಿಯಲ್ ಡಿಸ್ಟೆನ್ಸ್ ಮೇಂಟೈನ್ ಮಾಡಿ ಸೋಷಿಯಲ್ ಗ್ಯಾದರಿಂಗ್ ಆಗಬಾರ್ದು ಅಂತೇಳಿ ನಾವು ಎಲ್ಲ ಕಡೆ ಕ್ರಮ ತಗೊಳ್ತಾ ಇದ್ದೀವಿ ಅದಕ್ಕೆ ಜನ ಎಲ್ಲರೂ ಬಳ್ಳಾರಿ ನಗರದ ಜನರು ಭಾಳ ನಮಗೆ ಸಹಕಾರ ಕೊಡ್ತಾರಂತ ನಾವು ತಿಳ್ಕೊಂಡಿದ್ದೀವಿ ಅದಕ್ಕೆ ದಯವಿಟ್ಟು ಎಲ್ಲ ಸಹಕಾರ ಕೊಡಿ ನಿಮ್ಮ ಸಹಕಾರದಲ್ಲಿ ನಮ್ಮ ಪೊಲೀಸ್ ಇಲಾಖೆ ಒಳ್ಳೆ ಕರ್ತವ್ಯ ಮಾಡಲಿಕ್ಕೆ ನಮಗೆ ಅನುಕೂಲ ಆಗುತ್ತೆ ವಾಪಸ್ ಸರ್ ವಾಪಸ್
ಹೋಗಿ ಮನೆಗೆ ಸರ್ ಯಾಕೆ ಇಂಪಾರ್ಟೆಂಟ್ ಅಂತ ಗೊತ್ತಾಯ್ತು ತೋರಿಸ್ತೀನಿ ಸರ್ ನೋಡಿ ದೊಡ್ಡ ಮಾರ್ಕೆಟ್ ರೋಡ್ ಯಾವುದೇ ಮೂವ್ಮೆಂಟ್ ಇಲ್ಲ ನೋಡಿ ಬ್ಯಾರಿಕೇಡ್ ಕಟ್ಟಿರೋದ್ರಿಂದ ನಮ್ಗೆ ಯಾವುದೇ ಮೂವ್ಮೆಂಟ್ ಇಲ್ಲ ಅದೇ ರೀತಿಯಲ್ಲಿ ನಮಗೆ ಇಲ್ಲಿ ಕಡೆ ಬಂಡಿ ಇದಕ್ಕೆ ಈ ಕಡೆಗೆ ಸರ್ ಬಂಡಿ ಮೋಡ್ ಸರ್ ಬಂಡಿ ಮೋಡ್ ಕಡೆಗೆ ಸರ್ ಅದೇ ಥರ ಈ ಕಡೆ ರಾಯಲ್ ಸರ್ಕಲ್ಗೆ ರಾಯಲ್ ಸರ್ಕಲ್ ಸರ್ ಟೋಟಲಿ ಯಾವುದೇ ವಾಹನಗಳ ಸಂಚಾರ ಇಲ್ಲ ಇದು ಯಾವಾಗಲೂ ಬಿಜಿ ರಸ್ತೆ ಅದು ಇದೆಲ್ಲ ಇದೆಲ್ಲ ಕಂಟ್ರೋಲ್ ಇದೆ ಈಗ ಹನ್ನೊಂದು ಗಂಟೆವರೆಗೆ ಸ್ವಲ್ಪ ಮೂವ್ಮೆಂಟ್ ಇರುತ್ತೆ ಹನ್ನೊಂದು ಗಂಟೆ ಮೇಲೆ ಯಾವುದೇ ಮೂವ್ಮೆಂಟ್ ಇಲ್ಲ ಯಾಕಂದರೆ ಇಲ್ಲಿಂದ ನೀವು ಕನಕಲ್ ಬಸ್ ಸ್ಟ್ಯಾಂಡ್ ಅಲ್ಲ ಲಾಸ್ಟ್ ಕನಕಲ್ ಬಸ್ ಸ್ಟ್ಯಾಂಡ್ ವರೆಗೆ ಯಾವುದೇ ಯಾವುದೇ ವಾಹನಗಳ ಸಂಚಾರ ಇಲ್ಲ ನಮ್ಮ ಟ್ರಾಫಿಕ್ ಸಿಬ್ಬಂದಿಗಳು ನಮ್ಮಲ್ಲಿ ಎ ಎಸ್ ಐ ಇದ್ದಾರೆ ಇಲ್ಲಿ ಮತ್ತು ನಮ್ಮೆಲ್ಲ ಸಿಬ್ಬಂದಿಗಳು ಇಲ್ಲಿ ಪೋಸ್ಟಿಂಗ್ ಇರ್ತಾರೆ ಪಾಲನೆ ನಮ್ಮ ಸಿಬ್ಬಂದಿಗಳು ಮಾಡ್ತಾ ಇದ್ದಾರೆ ಏ ಆಟೋ ಏಟಾ ಏ ಓಡಾಡ್ಬಿಡಿ ಯಾರು ಬೈಕಲ್ಲಿ ಯಾರು ಓಡಾಡ್ಬಿಡಿ ಸೀದಾ ಮನೆಗೆ ಹೋಗಪ್ಪ ಮನೆ ಹೋಗ ಸೀದಾ ಮನೆ ಹೋಗಿ ಸೀದ ಏ ಯಾಕೆ ಓಡಾಡ್ತೀರಿ ಯಾಕೆ ಓಡಾಡ್ತೀರಿ ನೀನು ಎಲ್ಲಿ ಹೋಗ್ತೀರಿ ಸೀದ ಮನೆಗೆ ಹೋಗಿ ಏ ಅದಕ್ಕೆ ಕುಂತೀರಿ ಮನೆ ಹೋಗಿ ಸೀದ ಬನ್ನೋಡ ಏ ಯಾಕೆ ಬೈಕಲ್ಲಿ ಎಲ್ಲಿ ಹೋಗೋದು ಏ ಗಾಡಿ ತೆಗಿಯೋದನ್ನ ಗಾಡಿ ತೆಗಿ ರೋಡ್ ಮೇಲೆ ಇದ್ಕೊಂಡು ಮಾತಾಡೋದು ತೆಗಿಯೋದನ್ನ ಹೋಗ್ರಿ ಮನೆಗೆ ಹೋಗ್ರಿ ಈ ರೋಡ್ನ ಬ್ಲಾಕ್ ಮಾಡಿದ್ವಿ ನಾವು ಯಾವುದೇ ವೆಹಿಕಲ್ ಅನಂತಪುರ ರೋಡಿಂದ ಯಾವುದೇ ಈ ಕಡೆಯಿಂದ ಯಾವುದೇ ವಾಹನಗಳು ಬಂದರೆ ಇಲ್ಲಿ ಸಂಗಮ ಸರ್ಕಲ್ ಆಗಿ ಮೀನಾಕ್ಷಿ ಸರ್ಕಲ್ ಆಗಿ ಅವರು ಹೋಗ್ಬೋದು ಈ ರಸ್ತೆ ನಾವು ಯಾವುದಕ್ಕೆ ಅನುಮತಿ ಕೊಟ್ಟಿಲ್ಲ ಈ ಕಡೆ ಹೋಗೋರು ಕೂಲ್ ಕಾರ್ನರ್ ಆಗಿ ದುರ್ಗಮ್ಮ ಗುಡಿ ಆಗಿ ಅವರು ದುರ್ಗಮ್ಮ ಯು ಪಿ ಸರ್ಕಲ್ ಆಗಿ ದುರ್ಗಮ್ಮ ಗುಡಿ ಆಗಿ ಅವ್ರು ಹೋಗ್ಬೋದು ಇದೇ ಮಾರ್ಕೆಟ್ ಪ್ಲೇಸ್ ಇರೋದ್ರಿಂದ ಇಲ್ಲಿ ತರಕಾರಿ ಮಾರ್ಕೆಟ್ ಇದೆ ಅದಕ್ಕೆ ಇಲ್ಲಿ ಬ್ಯಾರಿಕೇಡ್ ಹಾಕಿ ಇಲ್ಲಿ ನಾವು ಕೊಟ್ಟಿದ್ದೀವಿ ಇಲ್ಲಿ ನಮ್ಮ ಪ್ರತಿದಿನ ನಮ್ಮ ಸಿಬ್ಬಂದಿಗಳಿಗೆ ನೇಮಿಸ್ತೀವಿ ಇಲ್ಲಿ ಸಿಬ್ಬಂದಿಗಳಿಗೆ ಹಾಕ್ತೀವಿ ಇದು ಬ್ಯಾರಿಕೇಡ್ನ ಕ್ಲೋಸ್ ಮಾಡಿದ್ದೀವಿ ಇದು ಅನಂತಪುರ ರಸ್ತೆ ನಾವು ಅನಂತಪುರ ರಸ್ತೆ ಅಲ್ಲಿ ಮೇನ್ ಬೈಪಾಸ್ ಬೈಪಾಸಲ್ಲಿ ನಾವು ಬ್ಲಾಕ್ ಮಾಡಿದ್ದೀವಿ ಹಾಂ ಸರ್ ಮತ್ತು ಪ್ರಮುಖ ಈ ರಸ್ತೆಗೆ ಜಾಯ್ನ್ ಆಗುವ ಕೆಲವು ರಸ್ತೆಗಳು ಸಹ ನಾವು ಬ್ಯಾರಿಕೇಡ್ ಹಾಕಿ ಬಂದ್ ಮಾಡಿದ್ದೀವಿ ಯಾಕೆ ಮಾಡಿದ್ದೀವಿ ಅಂದರೆ ಯಾವುದೇ ರಸ್ತೆಗಳು ಈ ರಸ್ತೆಯಲ್ಲಿ ನಮ್ಮ ಮುಖ್ಯವಾಗಿ ಇಲ್ಲಿ ಹಾಸ್ಪಿಟಲ್ ಇದೆ ಡಿಸ್ಟಿಕ್ ಆಸ್ಪತ್ರೆ ಇದೆ ಅದರಿಂದ ಈ ರಸ್ತೆಯಲ್ಲಿ ಸ್ವಲ್ಪ ಜಾಸ್ತಿ ನಾವು ಈ ವೆಹಿಕಲ್ನ ಮೂವ್ಮೆಂಟ್ನ ಕಡಿಮೆ ಮಾಡೋಕ್ಕೆ ಎಲ್ಲ ಬ್ಯಾರಿಕೇಡ್ ಹಾಕಿದ್ವಿ ಓಕೆ ಸರ್
ಬಂದಿರ್ತಾರೆ, ಆಸ್ಪತ್ರೆಗೆ ಹೋಗಿರ್ತಾರೆ ಕೆಲವರು, ಹಳ್ಳಿಗಳಿಂದ ಬಂದಿರ್ತಾರೆ, ಅಂತವ್ರಿಗೆಲ್ಲ ನಾವು ಚೆಕ್ ಮಾಡಿ ಕಳಿಸ್ಕೊಡ್ತೀವಿ. ಇದು ಯಾವುದು ಡಿಪೆಂಡ್ ಮಾಡಲ್ಲ, ವೆಹಿಕಲ್ನ ಹೋಗಿ ಈ ಒಂದು ಮೆಸೇಜ್ ನಾನು ಬಳ್ಳಾರಿ ರೈಡರ್ಸ್ ಅವಿನಾಶ್ ಅವರ ಮುಖಾಂತರ ನಾನು ಹೇಳ್ತಾ ಇದ್ದೀನಿ. ಎಲ್ಲರಿಗೆ ನಮಸ್ಕಾರಗಳು. ಜೈ ಹಿಂದ್, ಜೈ ಕರ್ನಾಟಕ.